ಅಂದಿನಿಂದ ಇಂದಿನವರೆಗೆ ಅವ್ಯಾಹತವಾಗಿ ಪ್ರತಿ ವರ್ಷ ಸದ್ಗುರುಗಳ ಸ್ಮರಣೋತ್ಸವದ ಈ ಅಧ್ಯಾತ್ಮ ಸಪ್ತಾಹದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಎಲ್ಲ ಪರಮ ಪೂಜ್ಯರ ಹಾಗೂ ಗುರು ಹಿರಿಯರ ಅಣ್ಣ ತಮ್ಮಂದಿರ ಅಕ್ಕ ತಂಗಿ ತಾಯಂದಿರ ಪವಿತ್ರ ಶರಣಾರವಿಂದಗಳಲ್ಲಿ ಅನಂತ ಕೋಟಿ ನಮನಗಳು. ಮೊದಲು ಪ್ರವಚನ ಮಾಡೋರೆಲ್ಲ ದೇವರಂತ ಕಾಣಿಸ್ತಾರೆ, ಕೊನೆಯವರು ಹೆಂಗೆ ಕಾಣಿಸ್ತಾರೆ ಅಂದ್ರೆ ದೇವ್ ಕಣ್ಣಾಗಿ ಕಾಣಿಸ್ತಾರೆ. ಪಟ್ಟ ಹಸುದಿರ್ತತಿ, ತಲೆ ಕಾದಿರ್ತತಿ, ಕೇಳಿ ಬ್ಯಾಸರಾಗಿರ್ತತಿ. ಹೇಳಿದ್ದನ್ನು ಹೇಳ್ತಾರೆ, ನಾವು ಕೇಳ್ತಾನೆ ಬಂದೀವಿ. ಕಂಡು ಕೇಳಿ ಮತ್ತೆ ಮೌಲ್ಯಪೂರ್ವ ಅಂತ ತಿಳ್ಕೊಂಡು ಏನಾಗ್ತದ, ಬೇಜಾರಾಗ್ತದ, ನಿದ್ದೆ ಬರ್ತದ, ನಮ್ಮ ಇಂದ್ರಿಯಗಳು ಕೇಳಂಗಿಲ್ಲ. ಆ ಕಡೆನೇ ಕಣ್ಣ, ಈ ಕಡೆನೇ ಕಣ್ಣ, ಆ ಕಡೆನೇ ಬಾಯಿ, ಈ ಕಡೆನೇ ಬಾಯಿ. ಹಂಗ ಈ ರೀತಿ ಗದ್ದಲದೊಳಗೆ ನಾವೆಲ್ಲ ವಿಮಲ ಬ್ರಹ್ಮವನ್ನು ಅನುಭವಿಸಲಿಕ್ಕೆ ಕುಂತೀವಿ. ಎಲ್ಲ ಮಹಾತ್ಮರು ವಿಮಲ ಬ್ರಹ್ಮದ ಅರಿವಿನ ಅನುಭವವನ್ನು ಹಂಚಿಕೊಂಡಾರ. ಪ್ರತಿಯೊಬ್ಬ ಮಹಾತ್ಮರ ನುಡಿಮುತ್ತುಗಳೊಳಗೆ ವಿಮಲ ಬ್ರಹ್ಮನ ಅಡಿಗೆದ, ನಮ್ಮೊಳಗನೂ ಅದ. ನ ಬೇಡ್ತಾ ಹೋಯೆ ಬೇಟಿ, ಬೇಟೋದಾತ ಪಡೆ ತುಟಿ. ನಾವೇನಾದ್ರೂ ಭೇಟಿಯಾಗೋದು ಜರು ಇಲ್ಲ, ಕಾಣೋದು ಜರು ಇಲ್ಲ, ಸಾಧಿಸೋದು ಜರು ಇಲ್ಲ. ಎಲ್ಲ ತನ್ನಿಂದ ತಾನನ ಭೇಟಿಯಾಗಿ ನಮ್ಮನ್ನೆಲ್ಲ ಮುನ್ನಡೆಸುವುದು, ನಮಗೆ ಜೀವನ ಕೊಟ್ಟದ್ದು, ಈ ಜಗತ್ತನ್ನು ಆವರಿಸಿಕೊಂಡು ಎಲ್ಲಿ ಬೇಕಲ್ಲೆಲ್ಲ ತುಂಬಿ ತುಳುಕಾಡ್ತತಿ. ಅದು ವಿಮಲ ಬ್ರಹ್ಮ. ಏನು ಅನಿಸ್ತತಿ ಅಂದ್ರೆ ನಾವು ಅನಿಸ್ತತಿ ತಿಳ್ಕೊಂಡು ಸಾಧನ ಮಾಡ್ತಿರ್ತೀವಿ. ಹಿಂಗಾಕತಿ, ಹಂಗಾಕತಿ, ಅದಾಗಬೇಕು, ಇದಾಗಬೇಕು. ನಾಯಿತವಾಟಲೆ ತೆಸೆಂಚಿತಿ ಕೊಂದಾಟಲೆ ಏನೇನು ಅನಿಸ್ತಂಗಿಲ್ಲ. ಅಲ್ಲೇ ತುಂಬಿಕೊಂಡವ. ಎಲ್ಲೇರೆ ಅನಿಸ್ತತಿ, ಹಂಗಾಕತಿ, ಹಿಂಗಾಕತಿ ಅಂದ್ರೆ ಕಡ್ಕೊಂಡು ಹೋಗ್ತೈತಿ. ಅಂದ ಮೇಲೆ ಇಂಥ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ವಿಮಲ ಬ್ರಹ್ಮ ಸ್ವರೂಪದ ಅರಿವಿನೊಳಗೆ ಉಳಿಬೇಕಾಗಿತ್ತಂದ್ರ ಅವ್ರ ರಾಮದಾಸ್ ಹೇಳ್ತಾನ, ಮನಾ ಸಂಗ ಸರ್ವ ಸಂಗಾಸ ತೋಡಿ, ಮನಾ ಸಂಗ ಮೋಕ್ಷ ತತ್ಕಾಳ ಜೋಡಿ. ನಮ್ಮಲ್ಲೇನೋ ಒಂದು ಮನಸ್ಸು ಉಟ್ಕೊಂಡೈತಿ ನೋಡಿ, ಭಾಳ ಉಡಾಳ ದನ ಇದ್ದಂಗೆ. ಅದು ಭಾಳ ಸೂಕ್ಷ್ಮ, ಅದು ಮಾಡೋದಂಥ ಕೆಲಸನೇ ಇಲ್ಲ. ಅದು ಇಡೀ ಬ್ರಹ್ಮಾಂಡವನ್ನ ಒಂದೇ ಕ್ಷಣದೊಳಗೆ ಆವರಿಸಿಕೊಂಡು ತಿರುಗಾಡಿ ಬರ್ಬೇಕು. ಅದು ಮಾಡ್ಬೇಕಂತ ಬಯಸಿದ್ರೆ ಬೇಕಾದ ಒಬ್ಬ ವಿಜ್ಞಾನಿ ಆಗ್ತಾನ. ಅದ ಮನಸ್ಸಿನ ಗುಲಾಮರ ಆಗಿಬಿಟ್ರೆ ನಮ್ಮನ್ನ ಎಲ್ಲಿ ಹೋಗಿ ಮುಟ್ಟಿಸ್ತತಿ ಅಂತ ಹೇಳಕ್ಕೆ ಬರುವುದಿಲ್ಲ. ಅಂತ ಮನಸ್ಸನ್ನು ಇಟ್ಕೊಂಡು ನಾವೆಲ್ಲ ಏನಾಗಿವೆ ಅಂದ್ರೆ ನಮ್ಮನ್ನ ನಾವು ಮರ್ತೀವಿ. ಅದಕ್ಕೆ ಅದರ ಸಂಘ ಬಿಡಂತಾರ. ಸಂಘ ಬಹಳ ಕೆಟ್ಟ. ಮನಸ್ಸು ಸಂಘ ಮಾಡೋದು ಏನನ್ನ? ಹೊಲ, ಮನಿ, ಹೆಂಡ್ರು, ಮಕ್ಕಳು, ಅಂದ, ಚಂದ, ದೃಶ್ಯ, ಪದಾರ್ಥ, ಈ ಸಕಲ ಸೃಷ್ಟಿಯ ನಾನಾ ರಂಗ ನಾನಾ ಸಂಘದೊಳಗೆ ತೊಡಗಿರೋದು ಯಾವುದಪ್ಪ ಅಂದ್ರೆ ಮನಸ್ಸು. ಹಂಗ ಇನ್ನೊಂದಿಷ್ಟು ಓಳಕಾರ್ಯ ವಸ್ತು ಸಾಂಡಾರ್ಯ ಕಲ್ಪನಾ ಅಂತ ಒಂದ ಮಾತಿನಾಗ ಹೇಳ್ತಾರೆ.